ಮ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಮೆಡಿಸಿನ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಆ ಮೆಡಿಸಿನ್ ಬಂದುಬಿಟ್ಟು ಪಲ್ಮೋಕ್ಲೇರ್ ಸಿರಪ್ ಅನ್ನುವಂಥದ್ದು. ಈ ವಿಡಿಯೋದಲ್ಲಿ ಇದರ ಬಗ್ಗೆ ಒಂದು ಮಾಹಿತಿಯನ್ನು ನೋಡೋಣ. ಈ ಒಂದು ಪಲ್ಮೋಕ್ಲೇರ್ ಸಿರಪ್ ಅನ್ನುವಂಥ ಒಂದು ಮಾರ್ಕೆಟಿಂಗ್ ಮಾಡಿರ್ತಕ್ಕಂಥ ಕಂಪ್ನಿ ಬಂದುಬಿಟ್ಟು ಫೋರ್ಟಸ್ ಅನ್ನುವಂಥ ಕಂಪ್ನಿ ಈ ಒಂದು ಪಲ್ಮೋಕ್ಲೇರ್ ಸಿರಪ್ಪನ್ನು ಮಾರ್ಕೆಟಿಂಗ್ ಮಾಡುತ್ತೆ. ಮತ್ತು ಇದರ ಒಂದು ಪ್ಯಾಕೇಜಿಂಗ್ ಮತ್ತು ಇದರ ಒಂದು MRPಯನ್ನು ನೋಡೋದಾದ್ರೆ, ಪ್ಯಾಕೇಜಿಂಗ್ ಬಂದುಬಿಟ್ಟು ನಿಮಗೆ 100 ml ಸಿಗುತ್ತೆ. ಅಂತಂದರೆ ಒಂದು ಬಾಟಲ್ 100 ml ಇರುತ್ತೆ. ಮತ್ತು MRP ಬಂದುಬಿಟ್ಟು ನಿಮಗೆ ₹150 ಆಗುತ್ತೆ. ಇದು ನಾನು ವಿಡಿಯೋ ಮಾಡೋ ಟೈಮಲ್ಲಿರುವಂಥ ಒಂದು MRP ಆಗಿರುತ್ತೆ. ಮತ್ತು ಇದರಲ್ಲಿರುವಂಥ ಒಂದು ಕಾಂಪೋಸಿಷನ್, ಮಾಲಿಕ್ಯೂಲ್ ನೇಮ್, ಕಂಟೆಂಟನ್ನು ನೋಡೋದಾದ್ರೆ ಇದರಲ್ಲಿ ನಿಮಗೆ 3 ರೀತಿ ನಿಮಗೆ ಕಾಂಬಿನೇಷನಲ್ಲಿ ಸಿಗ್ತದೆ ಈ ಒಂದು ಸಿರಪ್. ಮೊದಲನೇದಾಗಿ ಬಂದುಬಿಟ್ಟು ಎಸಿಬ್ರೋಫೈಲಿನ್ ಇರುತ್ತೆ, 50 mg ಇರುತ್ತೆ. ಮತ್ತು ಟೆರಾಬುಟಲಾನ್ ಸಲ್ಫೇಟ್ 1.25 mg ಇರುತ್ತೆ. ಮತ್ತು ಮೆಂಥಾಲ್ ಬಂದುಬಿಟ್ಟು 2.5 mg. ಈ ಒಂದು ಕಾಂಬಿನೇಷನಲ್ಲಿ ಏನು ಮಾಡ್ತೀವಿ ಈ ಒಂದು ಸಿರಪ್ಪಲ್ಲಿ ಸಿಗ್ತದೆ. ಅಂತ ಒಂದು 5 ml ತೆಗೆದುಕೊಂಡಾಗ ಇಷ್ಟು ಏನಾಗುತ್ತೋ ಇಷ್ಟು ಪ್ರಮಾಣ ಏನಾಗುತ್ತೋ ಆ ಬಾಡಿಗೆ ಹೋಗ್ತದೆ. ಮತ್ತು ಈ ಒಂದು ಸಿರಪ್ಪನ್ನು ತೆಗೆದುಕೊಳ್ಳೋದ್ರಿಂದ ಏನೆಲ್ಲ ಒಂದು ಬೆನಿಫಿಟ್ಸು ಮತ್ತು ಯಾವುದಕ್ಕೆಲ್ಲ ಈ ಒಂದು ಸಿರಪ್ಪನ್ನು ಬರೆದು ಕೊಡ್ತಾರೆ ಅಂತ ನೋಡೋದಾದ್ರೆ, ಈ ಒಂದು ಸಿರಪ್ ಅಂದ್ರೆ ಮೇನ್ ಬರೆದು ಕೊಡೋದು ಅಂತಂದ್ರೆ ಈ ಕೆಮ್ಮು ಕಫ ಇದ್ದವ್ರಿಗೆ ಈ ಒಂದು ಸಿರಪ್ಪನ್ನು ತೆಗೆದುಕೊಳ್ಳೋಕ್ಕೆ ಹೇಳ್ತಾರೆ. ಅಂದರೆ ಕೆಮ್ಮು ಕಫ ಜಾಸ್ತಿ ಇರುತ್ತಲ್ಲ ಅವರಿಗೆ. ಅದ್ರ ಜೊತೆಗೆ ಏನಾಗುತ್ತೆ ಅಂತಂದರೆ ಈ ರನ್ನಿಂಗ್ ನೋಸ್, ಸ್ನೀಸಿಂಗ್ ಮತ್ತು ಈಚಿಂಗ್, ವಾಟರಿ ಐಸ್, ಈ ರೀತಿ ಎಲ್ಲದಕ್ಕೂ ಈ ಒಂದು ಸಿರಪ್ಪನ್ನು ತೆಗೆದುಕೊಳ್ಬೋದು. ಮತ್ತು ಕೆಲವೊಬ್ಬರು ಕಂಟಿನ್ಯೂಸ್ ಆಗಿ ಕೆಮ್ತಿರ್ತಾರೆ ಅವರಿಗೂ ಸಹ ಈ ಒಂದು ಮೆಡಿಸಿನನ್ನು ತೆಗೆದುಕೊಳ್ಬೋದು. COPD ಅಂತಾರೆ. ಮತ್ತು ಅಸ್ತಮಾಗೆ ಮತ್ತು ಬ್ರಾಂಕಿಟಿಟಿಸ್ಗೆ ಇವೆಲ್ಲದಕ್ಕೆ ಮಾಡ್ಬೋದು ಈ ಒಂದು ಸಿರಪ್ಪನ್ನು ತೆಗೆದುಕೊಳ್ಳಿಕ್ಕೆ ಹೇಳ್ತಾರೆ, ಡಾಕ್ಟ್ರು ಬರೀತಾರೆ. ಮತ್ತು ಇದರ ಒಂದು ಡೋಸೇಜನ್ನು ಬಂದುಬಿಟ್ಟು ಅಂತ ನೋಡಿದ್ರೆ ಡೋಸೇಜ್ ಬಂದುಬಿಟ್ಟು ಆ್ಯಸ್ ಎ ಡೈರೆಕ್ಟೆಡ್ ಬೈ ದ ಫಿಸಿಷಿಯನ್. ಡಾಕ್ಟ್ರು ಏನು ಮಾಡ್ತಾರೆ ಆ ಒಂದು ಪೇಷಂಟ್ ಕಂಡೀಷನ್ ನೋಡಿಕೊಂಡು ಈ ಒಂದು ಡೋಸೇಜನ್ನು ನಿರ್ಧಾರ ಮಾಡ್ತಾರೆ. ಇನ್ ಜನರಲ್ ಆಗಿ ಹೇಳೋದಾದ್ರೆ ಈ ಒಂದು ಅಡಲ್ಟ್ ಆದ್ರೆ ಅಂದರೆ ದೊಡ್ಡವರು ಆದ್ರೆ ಅಂದ್ರೆ 18 ವಯಸ್ಸಿನ ಮೇಲ್ಪಟ್ಟವ್ರಿಗೆ 10 ml 2 ಟೈಮ್ ತೆಗೆದುಕೊಳ್ಳೋಕ್ಕೆ ಈ ಒಂದು ಸಿರಪ್ಪನ್ನು ಹೇಳ್ತಾರೆ. ಮತ್ತು ಇದರ ಒಂದು ಸ್ಟೋರೇಜ್ ಕಂಡೀಷನ್ ಬಂದುಬಿಟ್ಟು ಇದು ಒಂದು ಸಿರಪ್ಪನ್ನು ಒಂದು ಕೂಲ್ ಮತ್ತು ಡ್ರೈ ಪ್ಲೇಸಲ್ಲಿ ಇಡಬೇಕಾಗುತ್ತೆ. ಮತ್ತು ಸನ್ಲೈಟಿಂದ ದೂರ ಇಡ್ರಿ ಈ ಒಂದು ಸಿರಪ್ಪನ್ನು. ಮತ್ತು ಸೇಫ್ಟಿ ಅಡ್ವೈಸ್ ಅಂತಂದರೆ ಮಕ್ಕಳಿಂದ ಈ ಒಂದು ಮೆಡಿಸಿನನ್ನು ದೂರ ಇಡಬೇಕಾಗತ್ತೆ. ಮತ್ತು ಈ ಯೂಸ್ ಮಾಡುವಾಗ ಈ ಒಂದು ಸಿರಪ್ಪನ್ನು ಚೆನ್ನಾಗಿ ಶೇಕ್ ಮಾಡಿ ಈ ಒಂದು ಸಿರಪ್ಪನ್ನು ಏನು ಮಾಡಬೇಕಾಗತ್ತೆ, ಯೂಸ್ ಮಾಡಬೇಕಾಗತ್ತೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ವಿಡಿಯೋ ನಮಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಆದಷ್ಟು ಒಂದು ವಿಡಿಯೋನ ಶೇರ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮತ್ತೊಂದು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಆರೋಗ್ಯ ನಮ್ಮ ಕೈಯಲ್ಲಿ.